ಜನ ಹೋಳಿ ಹಬ್ಬದ ದಿನ ಮಾತ್ರ ಬಣ್ಣ ಹಾಕೊಂಡು ಖುಷಿ ಪಡ್ತಾರೆ. ಆದ್ರೆ ನಾವು ದಿನಾ ಬಣ್ಣ ಹಾಕ್ತೀವಿ. ಅಂದ್ರೆ ನಮಗ್ ದಿನ ಹಬ್ಬನೇ. ಆ ದೇವ್ರಿಗೂ ಹೊಸ ಸೀರೆ ಉಡಿಸ್ಬೇಕು ಅಂದ್ರೆ ನಾವೇ ನೇಯ್ಬೇಕು. ಪ್ರತಿ ಹಬ್ಬ ಹರಿದಿನ ಮದ್ವೆಗೂ ನಾವು ನೇಯೋ ಬಟ್ಟೆನೇ ಆಗ್ಬೇಕು. ಆ ದೇವ್ರು ನಮಗೆ ಎಂಥ ಅದೃಷ್ಟ ಕೊಟ್ಟಿದ್ದಾನೆ. ಎಷ್ಟೇ ಆಗ್ಲಿ ನಾವು ದೇವಲು ಮಹರ್ಷಿ ವಂಶದವರಲ್ವೇ? ನೋಡಿದ್ಯಾ ನಮ್ಮ ಮಗಳನ್ನ? ಎಷ್ಟೊಂದು ವಿಷಯ ತಿಳ್ಕೊಂಡ್ಬಿಟ್ಟಿದ್ದಾಳೆ. ಯಾರದು? ಪುಟ್ಟರಾಜು, ನೋಡ್ಕೊಂಡ್ ಬರ್ಬಾರ್ದಾಗಿತ್ತೇನಪ್ಪ? ನೋಡ್ಕೊಂಡ್ ಬರ್ಬಾರ್ದ? ಸಂತೆ ಬೀದಿಂದ ನೋಡ್ಕೊಳ್ದೇನೆ ಇಲ್ಲಿವರೆಗೂ ಬಂದ್ಬಿಟ್ಟ. ಮೇಲೆ ಇರೋರ್ನ ಸ್ವಲ್ಪ ನೋಡ್ಕೊಂಡ್ ಚೆಲ್ಲ ಕೇಳಿ. ನಾನ್ ನೋಡ್ಕೊಂಡೆ ಚೆಲ್ಲಿದ್ದು. ನೋಡಿದ್ರ? ನೋಡ್ಕೊಂಡೆ ಚೆಲ್ಲ. ನಾನೇನ್ ಬೇಕು ಅಂತ ಚೆಲ್ಲಿಲ್ಲ. ದಿಢೀರ್ ಅಂತ ಕುದುರೆ ತರ ಬಂದ್ರೆ ನಾನೇನ್ ಮಾಡಕ್ಕಾಗುತ್ತೆ? ಬಾಯ್ ಬಿಡಕೆ, ಸ್ವಲ್ಪ ಸುಮ್ನಿರ್ತೀಯಾ? ಪುಟ್ಟರಾಜು, ಆಗಿದ್ದಾಗೋಯ್ತು. ತಗೋ, ಒರೆಸ್ಕೋ, ಕೊಡಿ, ನಾ ಹೇಳ್ಕೊತೀನಿ. ದೇವಾಂಗ್ ಶೆಟ್ರೆ, ದಸರಾ ಬೊಂಬೆಗಳಿಗೆಲ್ಲ ಬಣ್ಣ ಹೊಡಿಬೇಕು. ಅವನ್ನೆಲ್ಲ ಇಲ್ಲೇ ತಂದು ಕೊಡ್ತೀನಿ. ನಿಮ್ಮ ಮಗಳಿಗೆಲ್ಲ ಬಣ್ಣ ಹೊಡೆದಿಡ ಕೇಳಿ. ಸ್ವಲ್ಪ ದುಡ್ಡಾದ್ರೂ ಮಿಕ್ಕತ್ತೆ, ಕೆಲ್ಸನೂ ಉಳಿಯುತ್ತೆ. ಅಪ್ಪ, ಕುದುರೆಗಳ ಜೊತೆ ದಿನ ಅವ್ರನ್ನು ಬರೋಕ್ ಹೇಳಿ. ಬಣ್ಣದ ನೀರ್ ಹಾಕ್ತೀನಿ, ಆಗ ಅವರು ಬಣ್ಣಕ್ ತಿರುಗ್ತಾರೆ. ಆಗ ಪುಟ್ಟರಾಜು ಬದಲು ಬಣ್ಣದ ರಾಜು ಅಂತ ಕರಿಬಹುದು. ನಿಮ್ಮ ಮಗಳಿಗೆ ಎಲ್ಲ ಜಾಸ್ತಿ. ಎಲ್ಲ ಅವ್ರ ಅಮ್ಮನಂಗೆ. ಆಹಾ, ನೀವೇನ್ ಕಮ್ಮಿನಾ? ಓಹೋ, ಒಟ್ಟಲ್ಲಿ ನಿಮ್ ಸಂಸಾರಕ್ಕೆ ಎಲ್ಲ ಜಾಸ್ತಿ ಬಿಡಿ. ಇಟ್ಕೊಳ್ಳಿ. ತಗೋ, ಬರ್ಲಾ? ಒಳ್ಳೇದು. ಕುದುರೆ ನಂದು. ಪುಟ್ಟರಾಜು, ಈ ಸಲ ಐರನೆಗಳಿಗೆ ಜೊತೆಗೆ ಅರ್ಜೆಂಟ್ ಆಗಿ ಒಂದು 50 ಕುದುರೆಗಳು ಮಾಡ್ಕೊಡ್ಬೇಕಪ್ಪ. ಏನ್ ಸ್ವಾಮಿ, ಮದುವೆಗೆ ಅಂತ ಐರನೇ ಗಟ್ಟಿಗೆ ಆರ್ಡರ್ ಮಾಡಿದ್ರಿ. ಅದನ್ನ ಮಾಡಕ್ಕೆ ಇನ್ನೊಂದು ವಾರ ಬೇಕು. ಅದ್ರ ಜೊತೆ ಕುದುರೆನೂ ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗನ್ಬೇಡ ಪುಟ್ಟರಾಜು. ಮೊನ್ನೆ ಬಂದಿದ್ದಾಗ 2 ಕುದುರೆ ತಗೊಂಡೋದ್ನಲ್ಲ, ನಮ್ಮ ಬೀದಿ ವೆಂಕಮ್ಮ ತುಂಬಾ ಚೆನ್ನಾಗಿದೆ, ನನಗೆ ಕೊಡು ಅಂತ ಅವ್ರ ಮನೆ ತೊಗೊಂಡೋಗಿ ಇಟ್ಕೊಂಡ್ಳು. ಅವಳಿಗೆ ಎಂಥ ಅದೃಷ್ಟ ಒಲಿತು ಅಂದ್ರೆ, ಅವಳ ಮಗಳಿಗೆ 5-6 ವರ್ಷದಿಂದ ಮದುವೆ ಆಗದೆ ಇದ್ದದ್ದು ಈಗ ದಡಕ್ಕಂತ ಸೆಟ್ ಆಗೋಯ್ತಪ್ಪ. ಪುಟ್ಟರಾಜು, ನಿನ್ ಕೈಗುಣ ತುಂಬಾ ಚೆನ್ನಾಗಿದೆ. ನನ್ನ ಕೈಗುಣ ಊರಿಗೆಲ್ಲ ಚೆನ್ನಾಗಿದೆ ಅಂತ ನೀವೆಲ್ಲ ಹೇಳ್ತಿದ್ದೀರಿ. ಆದ್ರೆ ಇವತ್ತವರೆಗೂ ನಮ್ಮ ಮನೇಲಿ ನನ್ನ ತಂಗಿಗೆ ಒಂದು ಒಳ್ಳೆ ಗಂಡು ನೋಡಿ ಮದುವೆ ಮಾಡೋಕ್ಕಾಗ್ತಿಲ್ಲ. ನಿನ್ನಿಂದ ಇಷ್ಟೊಂದು ಜನಕ್ಕೆ ಒಳ್ಳೇದಾಗ್ತಿದೆ ಅಂದಮೇಲೆ ಆ ದೇವರು ನಿನಗೂ ಒಳ್ಳೇದು ಮಾಡೇ ಮಾಡ್ತಾನೆ. ನಿನ್ನ ತಂಗಿಗೆ ಒಳ್ಳೆ ಕಡೆ ಗಂಡು ಸಿಕ್ಕೇ ಸಿಗುತ್ತೆ. ತಗೋ, ಅಡ್ವಾನ್ಸ್ ಇಟ್ಕೊ. ನಾವೇನು ಬರ್ತೀವಿ. ಅಲ್ಲಿ ಮೇಲೂ ಏನೇದು? ಲುಕ್ಸ್. ಲವ್ವಾ? ಲವ್ವಾ? ಹೆಂಗವ್ಲೆ ಹುಡ್ಗ? ಮಲ್ಲ. ಆ ಮಲ್ಲ ಈಗ ಎದ್ದು ಬಂದು ನಿನ್ ಕೆನ್ನೆಗೆ ಲಾಭಕ್ಕಂತ ಮುದ್ದು ಕೊಟ್ರೆ? ತುಂಬಾ ವರ್ಷಗಳಿಂದ ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಜಾಸ್ತಿ ಆಗ್ತಿದೆ, ಜಾಸ್ತಿ ಆಗ್ತಿದೆ. ಈ ವಿಷಯ ಅವರಪ್ಪ ಗೊತ್ತಾದ್ರೆ ಏನಾಗುತ್ತೆ ಗೊತ್ತಾ? ಪ್ಯಾಕೆಟ್ ಕೊಟ್ರೆ ಸರಿ ಹೋಗುತ್ತೆ. ಕುಡುಕ್ ಬಿಸಿ ಏರ್ತಾ ಇದೆ, ಏರ್ತಾ ಇದೆ. ನಿಂಗೇನು ಕಾಣ್ತಾ ಇಲ್ಲ. ಕುದುರೆ ಯಾವ್ದು ಕತ್ತೆ ಯಾವ್ದು ಗೊತ್ತಾಗದೆ ನುಗ್ತಾ ಇದೆ ಲುಕ್ಸು. ಈ ವಿಷಯ ನಿಮ್ಮ ಅಮ್ಮ ಗೊತ್ತಾದ್ರೆ? ಆ ಮುದ್ದಿ ಗೂಬೆಗೆ ಗೊತ್ತಾಗಲ್ಲ ಬಿಡು. ಇಲ್ಲ ಬಿಡಿಗೋ. ಇಡು, ನಂಗೇನು ಹೊಸ್ತಲ್ಲ. ನಮ್ಮಮ್ಮ ನಮ್ಮಪ್ಪಂಗ್ ಲುಕ್ಸ್ ಕೊಟ್ಟು ನಮ್ಮಪ್ಪನಿಂದೆ ಓಡ್ ಬಂದ್ಬಿಟ್ಲು. ಎಷ್ಟೇ ಆಗ್ಲಿ ನನ್ನ ತಂಗಿ ಮಗಳಲ್ವಾ, ಎಲ್ಲ ಲುಕ್ಸ್ ಬ್ಲಡ್. ಹೌದು, ಅವನ್ನೇ ತಿನ್ನಾಗ ನೋಡ್ತಾ ಇದೀಯಾ? ಕುದುರೆ ಏರೋಣ ಅಂತ. ಅಂದ್ರೆ ಹೋಗಲ್ಲ ಮಾಮೋಯ್. ಅವನು ಮಾಮೋಯ್, ನಾನು ಮಾವೋಯ್. ಅಯ್ಯೋ ಪಪ್ಪು ಪಪ್ಪ ಪಪ್ಪು, ಇದೆಲ್ಲ ನೀನ್ ನೋಡ್ಬಾರ್ದಪ್ಪ, ಕೆಟ್ಟೋಗ್ಬಿಡ್ತೀಯ. ಹೋಗಯ್ಯ,
ಹೋಗಯ್ಯ ಹೋಗೋ. ಪುಟ್ರಾಜು, ಹಳ್ಳಿ ಮೇಟ್ರು ಸಿನಿಮಾದಲ್ಲಿ ಆ ಬಿಂದಿಯ ಮೇಟ್ರಿಗೆ ಡವ್ ಹೊಡಿತಾಳಲ್ಲ, ಹಂಗೆ ಅಲ್ಲಿ ಮೇಲೊಂದು ಹಿಂಗ್ ಡವ್ ಹೊಡಿತಾವಳೆ. ಆದ್ರೆ ನೀನು ಏಕಾಂಗಿ ಸಿನಿಮಾಂಗೆ ವಾರಗಣ್ಣಲ್ಲಿ ನೋಡ್ತಾ ಬಣ್ಣ ಹೊಡಿತಾ ಇದೀಯ. ಮಾಸ್ಟರ್ ಅಂದ್ರೆ ಮಾಸ್ಟರ್ ನೀನು. ಏನು ಪೂಸಿ ಹೊಡಿತಿದ್ಯಾ? ಇಸ್ಪಿಟಲ್ ಗೆದ್ದು ಎಣ್ಣೆ ಹೊಡ್ಕೊಂಬಂದ್ಯಾ ಇಲ್ಲ ಇಸ್ಪಿಟಲ್ ಸೋತು ಜಗಳ ಆಡಿ ಎಣ್ಣೆ ಹೊಡ್ಕೊಂಬಂದ್ಯಾ? ಇಲ್ಲ ನೋಡು, ಇಸ್ಪಿಟ್ ಆಡಿ ಚೆನ್ನಾಗಿ ಬದುಕ್ದವ್ರು ಯಾರು ಇಲ್ಲ. ಅದಿರ್ಲಿ ಪುಟ್ರಾಜು, ಒಳ್ಳೆ ಮೀನ್ಗೆ ಬಲೆ ಹಾಕಿದೀಯ. ಕಣ್ಣಲ್ಲೇ ಬಲೆ ಹಾಕಿ ಮೀನ್ ಹಿಡಿಯೋ ವಿದ್ಯೆ ನಮ್ಮ ವಂಶದಲ್ಲೇ ನಿನ್ಗೊಬ್ಬನಿಗೆ ಸಿಕ್ಕಿರೋದು. ಅಲ್ಲೇ ಕಣ್ಣಲ್ಲೇ ಮಚ್ಚೆ. ಪುಟ್ರಾಜು, ನನ್ನ ತಂಗಿ ನಮ್ಮ ಅಪ್ಪನ ಮಾತು ಕೇಳಿದೆ, ಯಾವರ್ಗೋ ಬಲೆ ಹಾಕ್ಬಿಟ್ಲು. ಈಗ ಒಂದ್ ಮಗಳು ಅಲ್ಲಿ ಮೇಲೂ ನಿನ್ಗೆ ಬಲೆ ಹಾಕೋಳೆ. ನೀನು ಒಂದು ಮದುವೆ ಆಗ್ಬಿಟ್ರೆ ದುಡ್ಡಿಗೆ ದುಡ್ಡು, ಜಮೀನಿಗೆ ಜಮೀನು, ಹೆಣ್ಣಿಗೆ ಹೆಣ್ಣು, ಜೀವನದಲ್ಲಿ ನೆಮ್ಮದಿಯಾಗಿರ್ಬೋದು. ಮನೇಲಿ ಮದುವೆ ವಿಷಯ ಬಂದ್ರೆ ಮಗಳಿದ್ದಾಳೆ, ಅವಳ ಮದುವೆ ವಿಷಯ ಬಿಟ್ಟು ನನ್ನ ಮದುವೆ ವಿಷಯ ಮಾತಾಡ್ತೀಯ? ಬುಟ್ಲಜ್ಜಿ ಬಲೆ ಹಾಕಕ್ ಬರಲ್ಲ. ಯಾವ ಜನ್ಮದ ಪಾಪನೇನೋ ಮೂಗಿಯಾಗಿ ಉಟ್ಬಿಟ್ಲು. ಅವಳಿಂದ ಯಾವನ ಮದುವೆ ಆಗ್ತಾನೆ? ನೀನು ಒಬ್ಬ ಅಪ್ಪನ, ಒಬ್ಬ ತಂದೆಯಾಗಿ ಒಂದು ಒಳ್ಳೆ ಕೆಲಸ ಅಂತ ಮಾಡಕ್ಕಾಗಿಲ್ಲ. ಒಳ್ಳೆ ಮಾತಾದ್ರ ಆಡು. ತಂದೆಯಾಗಿ ನೀನ್ ಮಾಡ್ಬೇಕಾದ ಕೆಲಸನ ಅಣ್ಣನಾಗ ನಾನ್ ಮಾಡ್ತಾ ಇದ್ದೀನಿ. ಇನ್ನೊಂದ್ಸಲ ನನ್ನ ತಂಗಿ ಬಗ್ಗೆ ಕೆಟ್ಟದಾಗ ಮಾತಾಡಿದ್ರೆ ಹುಷಾರ್. ಆಯ್ತು, ಒಂದು 25 ರೂಪಾಯಿ. ಸಿನಿಮಾದಲ್ಲಿ ಮೂಗಂಗ್ ಮಾತ್ ಬಂದ್ಮೇಲೆ ಪುಟ್ಲಕ್ಷ್ಮಿ ಮುಖದಲ್ಲಿ ನಗು ನೋಡು. ಸಮಾಧಾನ ಮಾಡ್ಕೊಂಡು ಅಲ್ಲಿ ಬರ್ತೆ. ಭಗವಂತ, ತಂದೆ, ದೇವ್ರು, ಇದು ಒಂದು ನುಡಿಸಿದ್ಯಾ? ಇದನ್ನ ನಾನ್ ನೋಡ್ದಾಕ್ತೀನಿ. ಅಲ್ಲ, ಇಷ್ಟ ದಿವ್ಸ ರಾತ್ರಿ ಹೊತ್ತು ಕನ್ಸ್ ಕಾಣ್ತಾ ಇದ್ದಲ್ಲ, ಈಗ ಹಗಲೊತ್ತು ಕನ್ಸ್ ಕಾಣಕ್ ಶುರು ಮಾಡ್ಬಿಟ್ಟ. ನಾನೆಲ್ಲಾರು ಗದ್ದೆ ಕೆಲ್ಸ ಮಾಡ್ಕೊಂಡು ಆರಾಮಾಗಿ ಇರೋದ್ ಬಿಟ್ಬಿಟ್ಟು ನಿನ್ನ ಹತ್ರ ಮಡಿಕೆ ಕೆಲ್ಸ ಮಾಡಕ್ ಬಂದಲ್ಲ, ಅದು ನೋಡಿ ಅದ್ ಬದ್ಲು ನನ್ ತಲೆ ನೋಡಿದ್ಬಿಡು. ತಗೋ.